ಅಪ್ಪ ಮೇಘರಾಜ, ಈಗ ರಾಜರ ಸಮಾಧಾನ ಐತೇನಪ್ಪ. 3-4 ವರ್ಷ ಬರಗಾಲ ಬಿದ್ದು ಸಾಲದ ಮೇಲೆ ಸಾಲವನ್ನು ಮಾಡಿ ಭೂಮಿಯನ್ನು ಬಿತ್ತಿದರೆ ಎದೆ ಎತ್ತರ ಹಸಿರ ಪೈರ ಬೆಳೆದು ಈ ರೈತನ ಮನದಲ್ಲಿ ಆನಂದದ ಹೊಳೆಯನ್ನೇ ಹರಿಸಿದೆ. ಆದರೆ ವಾರದಿಂದ ಬಿಡದೆ ಸುರಿತಿರುವ ನಿನ್ನ ಆರ್ಭಟಕ್ಕೆ ಸಿಕ್ಕು ಬೆಳೆದ ಬೆಳೆಯೆಲ್ಲ ನೀರಿನಲ್ಲಿ ಕೊಚ್ಚಿ ಹೋಯಿತಪ್ಪ. ಹೀಗಾದರೆ ನಮ್ಮಂತ ರೈತರು ಬಾಳಿ ಬದುಕುವುದು ಹೇಗಪ್ಪ ಮೇಘರಾಜ? ನೀನೇ ಹೇಳು ಮೇಘರಾಜ, ನೀನೇ ಹೇಳು. ಹೋಗಿದ್ದೆ ಪಾರ್ವತಿ, ಹೋಗಿದೆ. ಈ ನಿಮ್ಮ ಮಾತಿನಲ್ಲಿ ಇಷ್ಟೊಂದು ಆತಂಕ ಕಾಣ್ತಾ ಇದೆಯಲ್ಲ. ಹೊಲದಲ್ಲಿರುವ ಬೆಳೆ ಚೆನ್ನಾಗಿದೆ ತಾನೇ ಪಾರ್ವತಿ? ಏನೆಂದು ಹೇಳಲಿ ಪಾರ್ವತಿ? ವಾರದಿಂದ ಬಿಡದೆ ಸುರಿತಿರುವ ಮಳೆ ರಾಜನ ಆರ್ಭಟಕ್ಕೆ ಮ್ಯಾಲಿನ ಶ್ರಮದಷ್ಟು ಡ್ಯಾಮಿನವರು ನೀರು ಬಿಟ್ಟಿದ್ದಾರಂತೆ. ಆ ನೀರಿನ ರಭಸಕ್ಕೆ ಸಿಕ್ಕು ಬೆಳೆ ತುಂಬಿ ನಿಂತ ನಮ್ಮ 10 ಎಕರೆ ಬಾಳಿ ತೋಟ ನೀರಿನಲ್ಲಿ ಕೊಚ್ಚಿ ಹೋಯಿತು ಪಾರ್ವತಿ, ಕೊಚ್ಚಿ ಹೋಯಿತು. ಸ್ವಾಮಿ, ಅಷ್ಟೇ ಅಲ್ಲ ಪಾರ್ವತಿ, 5 ಎಕರೆ ಉಳ್ಳಾಗಡ್ಡಿ ಮತ್ತು ಮೆಣಸಿನಕಾಯಿ ಬೆಳೆ ಕೂಡ ನೀರಿನಲ್ಲಿ ಕೊಚ್ಚಿ ಹೋಯಿತು ಪಾರ್ವತಿ, ಕೊಚ್ಚಿಕೊಂಡು ಹೋಯಿತು. ಒಟ್ಟಿನಲ್ಲಿ ಮಳೆ ಆದರೂ ಮಳೆ ಹೋದರು ಈ ರೈತರ ಒಡಲು ಕಣ್ಣೀರಿನ ಕಡಲು ಎನ್ನುವುದು ಸುಳ್ಳಾಗದು ಪಾರ್ವತಿ, ಸುಳ್ಳಾಗದು. ಈ ರೈತರ ಕಣ್ಣೀರು ಒರೆಸುವವರು ಯಾರಿದ್ದಾರೆ ಪಾರ್ವತಿ ಈ ಜಗದಲ್ಲಿ? ಬಿಡಿ ಸ್ವಾಮಿ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಅನುಭವಿಸಿದ್ರಾಯ್ತು. ಎಲ್ಲಾದ್ರೂ ಹೋಗಿ ದುಡಿದು ಜೀವನ ಸಾಗಿಸೋಣ ನಾವು. ಎಲ್ಲಿ ಹೋಗುತ್ತೆ ಪಾರ್ವತಿ, ಎಲ್ಲಿ ಹೋಗುತ್ತೆ? ಇದು ನಮ್ಮ ಒಬ್ಬರ ಪರಿಸ್ಥಿತಿ ಅಲ್ಲ, ಸುತ್ತ 360 ಹಳ್ಳಿಯ ಪರಿಸ್ಥಿತಿ ಪಾರ್ವತಿ. ಈ ರೈತರ ಕಷ್ಟವನ್ನು ಕಂಡು ಕರುಣೆ ತೋರಿಸದೆ ಮೂಕನಾಗಿ ಕುಳಿತಿದೆ ಈ ಸರ್ಕಾರ. ಪಾರ್ವತಿ, ಕುತ್ತು ಕೊಟ್ಟ ರೈತರಿಗೆ ಕುತ್ತು ತಂದಿಟ್ಟ ಈ ಸರ್ಕಾರ ಈ ರೈತರ ಮೇಲೆ ಕರುಣೆ ತೋರುವುದೇ ಇಲ್ಲ ಪಾರ್ವತಿ, ತೋರುವುದೇ ಇಲ್ಲ. ಈ ರೈತರನ್ನು ಸಲುವ ಶಕ್ತಿ ಈ ಸರ್ಕಾರಕ್ಕೆ ಇಲ್ಲ ಪಾರ್ವತಿ. ನಮ್ಮೂರಿಗೆ ನೆರೆ ಹಾವಳಿಯಾಗಿದೆ ಎಂದು ಪಕ್ಕದ ಊರಿನವರು ಅಡಿಗೆ ಮಾಡಿಕೊಂಡು ಬಂದು ಕೊಡುತ್ತಿರುವಾಗ ಅಲ್ಲಿನ ಸಣ್ಣ ಸಣ್ಣ ಮಕ್ಕಳು ಊಟಕ್ಕಾಗಿ ಪರದಾಡುವುದನ್ನು ನೋಡಿದರು ಈ ರೈತರ ಕರಳು ಕಿತ್ತಿ ಬಂದಂತೆ ಆಯಿತು ಪಾರ್ವತಿ, ಕಿತ್ತಿ ಬಂದಂತೆ. ಇಡೀ ದೇಶಕ್ಕೆ ಅನ್ನ ಹಾಕುವ ಈ ರೈತರಿಗೆ ಒಂದು ತುತ್ತು ಅನ್ನ ಸಿಗದಂತೆ ಆಯಿತು ಪಾರ್ವತಿ, ಸಿಗದಂತೆ ಆಯಿತು. ಅಪ್ಪ, ಇಬ್ಬರು ಯಾವುದರ ಬಗ್ಗೆ ಏನೋ ಯೋಚನೆ ಮಾಡ್ತಿದ್ದೀರಲ್ಲ? ಬಾ ಪ್ರಶಾಂತ, ಈಗ ಬಂದಿರಪ್ಪ. ಯಾಕಪ್ಪ, ನಿನ್ನ ಮಾತಿನ ಅರ್ಥ ಬೇರೆನೇ ಆದ್ರೂ ಕಾಣುತ್ತದೆ. ಅಪ್ಪ, ಮತ್ತೆ ಆ ದೇಸಾಯಿ ಏನಾದ್ರು ಅಂದನೇನು? ಅಮ್ಮ, ನೀನಾದ್ರೂ ಹೇಳಮ್ಮ, ಏನಾಯ್ತಂದು? ಹೀಗೆ ಹೇಳಲಪ್ಪ ನಾನು. ದಿನನಿತ್ಯ ಬಿಡದೆ ಸುರಿಯುತ್ತಿರುವ ಈ ಮಳೆರಾಯಿನ ಆರ್ಭಟಕ್ಕೆ ನಾವು ಬೆಳೆದ ಬಾಳೆ ತೋಟ, ಮೆಣಸಿನ ತೋಟ, ಉಳ್ಳಾಗಡ್ಡಿ ತೋಟ ಎಲ್ಲವೂ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಯ್ತಪ್ಪ, ಕೊಚ್ಚಿಕೊಂಡು ಹೋಗಿದೆ. ಏನು ಹೇಳ್ತಿರುವವ ನೀನು? ಏನು ಹೇಳ್ತಿರು? ನೀನು ಹೇಳುವ ಮಾತು ಕೇಳಿದರೆ ಈ ರೈತನ ಒಡಲು ಉರಿದು ಹೋಗುತ್ತದೆ ಅವ್ವ, ಉರಿದು ಹೋಗುತ್ತದೆ. ಏನು ಪ್ರಯೋಜನ ಇಲ್ಲ ಪ್ರಶಾಂತ, ಏನು ಪ್ರಯೋಜನ ಇಲ್ಲ. ಈ ರೈತರ ಒಡಲು ಹುರಿದರು, ಕಣ್ಣೀರಿನ ಕಡಲಾಗಿ ಹರಿದರು, ಪ್ರಯೋಜನ ಇಲ್ಲ ಪ್ರಶಾಂತ. ಒಂದು ಕಡೆ ನೋಡಿದರೆ ಸಾಲದ ಸಂಕಟ, ಇನ್ನೊಂದು ಕಡೆ ನೋಡಿದರೆ ನೇರಾವರಿಗೆ ಚೆಲ್ಲಾಟ. ಇದು ಎಲ್ಲ ಭಗವಂತ
ಭಗವಂತ ಆಡಿಸುವ ಆಟನಪ್ಪ ಭಗವಂತ. ಅಪ್ಪ, ಆಟ ಆಡ್ಸ ಭಗವಂತನಿಗೆ ಸವಾಲು ಹಾಕಿ, ರಟ್ಟೆ ಒಳಗೆ ಶಕ್ತಿ ಇದೆ, ಎದೆ ಒಳಗೆ ಛಲವಿದೆ, ಪ್ರಶಾಂತವಾದ ಈ ಭಾರತದ ಮಡಿಲಿದೆ. ದುಡಿದು ಸಾಲ ತೀರ್ಸೋಣ. ನೀನು ಅದರ ಬಗ್ಗೆ ಚಿಂತಿಸಬೇಡಪ್ಪ, ಚಿಂತಿಸಬೇಡ. ಅಪ್ಪ, ಅವ್ವ, ಹಾ ಬಾ ಶ್ರೀಕಾಂತ, ಈಗ ಬಂದೇನಪ್ಪ. ಯಾಕಪ್ಪ ಈ ನಿನ್ನ ಮಾತಿನಲ್ಲಿ ಎಷ್ಟೊಂದು ದುಃಖದಿಂದ ಹೊರಬರುತ್ತಿದೆ? ಯಾಕಪ್ಪ, ಏನಾಯ್ತು? ಅವ್ವ, ನೀನಾದರೂ ಹೇಳವ ಏನಾಯಿತು ಎಂದು. ಶ್ರೀಕಾಂತ, ನಮ್ಮ ಪಕ್ಕದ ಊರಿನ ನೆರೆಹೊಳೆ ಆರ್ಭಟಕ್ಕೆ ಸಿಕ್ಕು ಎಷ್ಟೋ ರೈತರು ಬೀದಿ ಪಾಲಾಗಿದ್ದಾರೆ. ಅದನ್ನೆಲ್ಲ ನೋಡಿದ ಅಪ್ಪನಿಗೆ ನೋವಿಗಿದೆ ಅಷ್ಟೇ ಕಣೋ. ಅಯ್ಯೋ ದುರಂತವೇ, ಹಾಗಾದರೆ ಮುಂದೆ ರೈತರ ಜೀವನ ಹೇಗೆ? ರೈತರ ಜೀವನ ಹೇಗೆ? ಶ್ರೀಕಾಂತ, ಏನು ಮಾಡುವುದಪ್ಪ, ಏನು ಮಾಡುವುದು? ಇದು ಎಲ್ಲ ನಮ್ಮ ದುರದೈವಪ್ಪ, ಇದೆಲ್ಲ ನಮ್ಮ ದುರದೈವ. ಶ್ರೀಕಾಂತ, ಪ್ರಶಾಂತ, ಬನ್ನಿ ಎಲ್ಲರೂ ಸೇರಿ ಊಟ ಮಾಡುವರಂತೆ ನೀವು. ಅವ್ವ, ನಾನು ಮಿಲಿಟರಿಯಿಂದ ಊರಿಗೆ ಬರುವಾಗ ಕೆಳಗಡೆ ಮನೆ ಈ ಸಂಗಮೇಶನ್ನ ಬೆಳಗಲ್ ಅವರು ನನ್ನ ಕೈಯಲ್ಲಿ ಹಣ ಕೊಟ್ಟು ಕಳಿಸಿದ್ದಾರೆ. ನಾನು ಹೋಗಿ ಅವರ ಅಪ್ಪ ಅವ್ವನಿಗೆ ಈ ಹಣವನ್ನು ಮುಟ್ಟಿಸಿ ಬರುತ್ತೇನವ, ಮುಟ್ಟಿಸಿ ಬರುತ್ತೇನೆ. ಪ್ರಶಾಂತ, ಗೆಳೆಯ ಪ್ರಶಾಂತ, ಬಾ ನರಸಿಂಹ, ಬಾ, ಈಗ ಬಂದೇನು. ನರಸಿಂಹ, ನಿನ್ನ ದಾರಿಯನ್ನೇ ಕಾಯ್ತಿದ್ದೆ. ಅಪ್ಪ, ನನ್ನ ಜೀವದ ಗೆಳೆಯ ನರಸಿಂಹ ಅಂತ ಹೇಳುತ್ತಿದ್ದೆಲ್ಲ ಅವನು ಇವನೇ ನೋಡಪ್ಪ. ನಮಸ್ಕಾರ ಹಿರಿಯರಿಗೆ. ನಮಸ್ಕಾರ ಕಣಪ್ಪ. ಸೀತಾ, ಸೀತಾ, ಯಾಕವ ಕೂಗಿದ್ದು? ತಂಗಿ, ನಿನ್ನ ಮದುವೆ ಆಗೋ ಗಂಡು ಇಲ್ಲೇ ಇದ್ದಾನು ನೋಡಮ್ಮ. ಅಣ್ಣ, ಅದು ಯಾಕಮ್ಮ ತಂಗಿ, ಏನಾಯ್ತು? ಏನಿಲ್ಲಣ್ಣ. ಹಾ ಪ್ರಶಾಂತ, ನಾವಿಬ್ಬರು ಹೋಗಿ ಶಾಂತಿಯನ್ನು ಮಾಡಿಕೊಂಡು ಬರ್ತೇವೆ. ಹಾ ಬಾ ಪಾರ್ವತಿ, ಹೋಗೋಣ. ಸೀತಾ, ನೀನು ಹಳೆಯಂದ್ರಿಗೆ ಕಾಫಿ ಮಾಡಿಕೊಡು. ನಾವು ಪೇಟೆಗೆ ಹೋಗಿ ಸಂತೆ ಮಾಡಿಕೊಂಡು ಬೇಗ ಬಂದ್ಬಿಡುತ್ತೀವಿ. ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡ. ಆಯ್ತವ್ವ. ಪ್ರಶಾಂತ, ನೀನು ಎತ್ತಗಳಿಗೆ ಮೇವು ಹಾಕಿ ಬಾರಪ್ಪ. ಹಾ ನರಸಿಂಹ, ನಾನು ಎತ್ತುಗಳಿಗೆ ಹುಲ್ಲನ್ನು ಹಾಕಿ ಬರ್ತೇನೆ. ಆ ನಂತರ ನನ್ನ ತಂಗಿ ಮಾಡುವವರು ಅಡಿಗೆಯನ್ನು, ರುಚಿ ರುಚಿಯಾದ ಅಡಿಗೆಯನ್ನು ಎಲ್ಲರೂ ಸೇರಿ ಸವಿಯೋಣ. ಆಯ್ತು ಪ್ರಶಾಂತ, ಹೋಗಿ ಬೇಗನೆ ಬಾ. ಏನ್ರಿ, ಕಳ್ಳನ ಮನಸ್ಸು ಒಳಗೊಳಗೆ ಎಂಬಂತೆ ನಮ್ಮಣ್ಣನ ಸ್ನೇಹವನ್ನು ಬೆಳೆಸಿ ನನ್ನ ಪ್ರೀತಿಯನ್ನು ಬಯಸಿ ಹೆಣ್ಣು ನೋಡ್ಬೇಕಂತ ಬಂದಿದ್ದೀರಾ? ಸೀತಾ, ನಿನ್ನ ಪ್ರೀತಿ ಬಯಸಿ ಬಂದವನಲ್ಲೇ ಕಣೆ ನಾನು. ನನ್ನ ಸ್ನೇಹಿತನ ಮಾತಿಗೆ ಬೆಲೆ ಕೊಟ್ಟು ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದೇನೆ. ವಿನಾ ಬೇರೆ ಯಾವ ಉದ್ದೇಶವೂ ಇಲ್ಲ. ಇರ್ಲಿ ಬಿಡು ನರಸಿಂಹ, ಎಷ್ಟೇ ಆಗ್ಲಿ ನಾನು ಬಯಸಿದ ಪ್ರೀತಿ ನಂಗೆ ಸಿಕ್ತಲ್ಲ ಅಷ್ಟೇ ಸಾಕು ನನಗೆ. ಅದಲ್ಲದೆ ನಿಮ್ಮನ್ನು ನೋಡ್ತಾ ಇದ್ರೆ ಅಪ್ಪಿ ಮುದ್ದಾಡಬೇಕೆಂದು ಆಸೆ ಆಗಿದೆ. ಸೀತಾ, ನಿನ್ನ ಮದುವೆ ಆಗೋ ಗಂಡು ನಾನೆಂದು ಇಡೀ ಊರಿಗೆ ಗೊತ್ತು. ಮತ್ತೇನು ಯೋಚಿಸುವೆ ಸೀತಾ? ಈ ನಿನ್ನ ಮನದ ರಸನನ್ನು ಕೈ ಹಿಡಿದು ಹಾಡು ಬಾ ಒಂದು ಮಧುರವಾದ ಗೀತೆ. ಆಯ್ತು ರಾಜ. ಹೃದಯ ನೀಡಿದಾಗ ಕೂಡಿದಾಗ ನನ್ನ ಜೀವ ನಾನೇ ನಿನ್ನ ಭಾವ. ಹೃದಯ ಇಟ್ಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ ನಾನೇ
ಭವ ಅನುರಾಗ ಬಂದಾಗ ಭಾವವೇ ನಲಿವಾಗ ಗೆಳತಿ ಬಾಳಲ್ಲಿ ಗೊತ್ತರಾಗ ಆನಂದ. ಜೀವಂತರ ಸಜೀವನ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ. ಮನಸ್ಸಿನ ಕಲ್ಪನೆ ಕನಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ ಗೆಳತಿ ಬಾಳಲ್ಲಿ ಭದ್ರರಾಗ ಆನಂದ. ಜೀವಂತರ ಸಜೀವನ ಹೃದಯ ನೀಡಿದಾಗ ಶ್ರುತಿಯು ಕೂಡಿದಾಗ ಲ ಲ ಲ ಲ ಲ ಲ ಬನ್ನಿ ಹೋಗೋಣ. ನಮ್ಮ ಕಾಫಿ ಮಾಡಿಕೊಡು ಅಂತ. ನಡ್ರಿ ಹೋಗೋಣ.